ನಂದು ಏಕೈಕ ಪುತ್ರ ಮಹೇಶ್. ಮಯ, ನೀನು ಮದುವೆ ಆಗುತ್ತಿರುವೆಯಾ? ನಿನ್ನ ಕೈ ಹಿಡಿದು ಸತಿಯಾಗಿ ಬರುವ ಹೆಣ್ಣು ಯಾವಳೇ ಆಗಲಿ, ಅವಳಿಗೆ ನನ್ನ ಕಾಮದ ಬಲೆ ಬೀಸಿ ನನ್ನ ಸೂಳೆಯನ್ನಾಗಿ ಮಾಡಿಕೊಂಡು ನಿಮ್ಮನ್ನು ಬೀದಿ ಪಾಲ ಮಾಡಿದ್ರೆ ನನ್ನ ಸೇಡಿನ ಪ್ರತಿಫಲ ತೀರುವುದೇ ಇಲ್ಲ. ಅದರಂತೆ ನನ್ನನ್ನು ಪ್ರೀತಿಸಿದ ಹೆಚ್ಚು ಹೆಣ್ಣು ಪ್ರಿಯಾಂಕಾ ಬಾಂಬೆಯಲ್ಲಿದ್ದಾಳೆ. ಇಲ್ಲಿಗೆ ಬರುತ್ತೇನೆಂದು ಫೋನ್ ಮಾಡಿದ್ದಾಳೆ. ಪ್ರಿಯಾಂಕಾ, ನೀನೊಂದು ಕಾಮದ ಅಮಲೇರಿದ ಹೆಣ್ಣು. ಅದರಂತೆ ಅದಕ್ಕಂತೆ ಇನ್ನೂ ನಿನ್ನ ಕೊರಳಿಗೆ ತಾಳಿ ಕಟ್ಟಿಲ್ಲ, ಕಟ್ಟೋದು ಇಲ್ಲ. ಒಂದು ವೇಳೆ ತಾಳಿ ಕಟ್ಟಿ ಎಂದು ಒತ್ತಾಯ ಮಾಡಿದರೆ ಕ್ಷಣದಲ್ಲಿ ನಿನ್ನ ಅವಧಿ ತೆಗೆದುಕೊಳ್ಳುವೆ. ಯಾರ ಮದುವೆ? ರಮೇಶಿಯ ತಂಗಿ ಸುಮಿತ್ರ ಮದುವೆ. ಸುಮ್ಮಿ, ನಿನ್ನ ಮದುವೆಯಾಗುವ ಗಂಡ ಚಿದಾನಂದನ ಮಗ ಮಯ್ಯ. ಸುಮ್ಮಿ, ಸೌಂದರ್ಯದ ಹೂ ತೋಟದಲ್ಲಿ ನಗು ನಗುತ್ತಾ ಅಲದಾಡುತ್ತಿರುವ ಹೂ ನೀನಾದರೆ ಹೂವಿನಿಂದ ಹೂವಿಗೆ ಹಾರುವ ಭ್ರಮದಂತೆ ಈ ರಾವ್ ಬಹದ್ದೂರ್. ಸೊಮ್ಮೆ, ನಿನ್ನ ಸೌಂದರ್ಯದ ಕಿರಣಗಳನ್ನು ಸೆಳೆದು ನಿನ್ನ ಯೌವನದ ದೇಹವನ್ನು ಸೆಳೆಯಬೇಕೆಂದು ನಿನ್ನ ಮದುವೆಗೋಸ್ಕರ ನಿನ್ನನ್ನ ನನ್ನ ಹತ್ತಿರ ಸಾಲ ಕೇಳಲು ಬಂದರೆ ಹಿಂಜರಿದ 10,000 ರೂಪಾಯಿ ಕಟ್ಟನ್ನು ಕೊಟ್ಟು ಕಳಿಸಿದೆ. ನಾಳೆ ರವಿವಾರ ಗ್ರಾಮ ದೇವಿಯ ದೇವಸ್ಥಾನದಲ್ಲಿ ನನ್ನ ಮದುವೆ. ನಿನ್ನ ಕೋಳಿಗೆ ತಾಳಿ ಕಟ್ಟಿದ ಗಂಡನಿಗೆ ಮೀಸಲೆಂದು ಕಾಯ್ದುಕೊಂಡಿರುವ ನಿನ್ನ ಶೀಲ ಈ ರಾವ್ ಬಹದ್ದೂರನಿಗೆ ಎಡೆಯಾಗಲೇಬೇಕು. ಈ ಕಾಲಚಕ್ರದಲ್ಲಿ ಕಣ್ಣಿಟ್ಟ ಕಾರ್ಯವನ್ನು ಕೈ ಬಿಟ್ಟಲ್ಲ. ಒಂದೇ ನೀ ಕೈ ಕೊಟ್ರೆ ನಿಮ್ಮ ಬಾಳಿಗೆ ಸಾಲವೆಂಬ ಚಕ್ರದಿಂದ ಹಗ್ಗದಿಂದ ಕೊತ್ತಿಗೆ ಉರುಳು ಹಾಕಿ ಪ್ರಾಣ ತೆಗೆಯುತ್ತಾನೆ ಈ ರಾವ್ ಬಹದ್ದೂರ್. ಬಂಗಾರದಂತ ಸೊಸನೆ ನಮ್ಮ ಮನೆಗೆ ಬರುವ ಹಾಗೆ ಈ ಬಂಗಾರ ಒಡವೆ ಯಾಕೆ ತರಕ್ ಹೋಗಿದ್ದೆಪ್ಪ? ನಿಮ್ಮ ಮಾವನರಿಗೆ ಆಯ್ಕೆ ಬಿಡು. ನನ್ನ ಪ್ರೀತಿಯ ತಂಗಿಯ ಮದುವೆಗಾಗಿ ಅನ್ನ ಹಾಕಿ ಕೊಡುದು ಈ ಬಡವನ ಕಿರುಕಾಣಿಕೆ. ಅಲ್ರಿ, ಮದುವೆ ಇದ್ರೆ ಬಡ ಬಡ ಮಂತ್ರ ಅನ್ನೋದು ಹೇಳ್ರಿ ಅಪ್ಪಾರ.
ತಡ್ಕೋ ಬಡ್ಕೋ ಬ್ಯಾಡ ಮುಂದೆ ಮಾಡೋಣ ಅವಸರ ಬ್ಯಾಡ. ನಾವು ಬಡ್ಕೊಳ್ದಾಗೈತೆಪ್ಪ ಇಲ್ಲಿ. ಏನ್ ಮಾಡೋ ಬಂದ್ರಿ ಆಚಾರ್ಯದ ತೂ ರಂಡೇದೆ ಮತ್ತೇನ ಮದ್ವಿ. ಯಪ್ಪ ಎಲ್ಲಿ ಸಂತೆಗೆ ನೋಡ್ಕೊಂಡ್ ಬಂದ್ರಿ ಇವನು ಮಂತ್ರ ಅನ್ನೋ ಮದುವೆ ಐತಿ ಅಲ್ಲ ಅವನು ನಮ್ಮ ಸಾವುಕಾರ ತುಡುಗಿಲೆ ನಾನು ಕೈಪಲ್ಲಿ ಸಂತೆ ಬಂದೀನಿ ಏನ ಮನೆ ತಡ್ಕೋ ಬಡ್ಕೋ ಬ್ಯಾಡ ಮುಂದೆ ಮಾಡೋಣ ಅವಸರ ಬ್ಯಾಡ. ಮುಂದೆ ಮಾಡವಂದಿ ಮತ್ತೆ ಈಗ ಮಾಡೋ ಕೆಲಸ ಇಲ್ಲಪ್ಪಿ ನಿನ್ ಕಡೆ ಏ ಮೂಲಂಗಿ ಅವ್ರಿಬ್ಬರಿಗೆ ಮಾಲಿ ಕೊಡು. ಮತ್ತೆ ಎದಕ್ ಬರಕತ್ತೀನ ನಾ ಎದಕ್ ಹೋದ್ರಿ ಅಂತ ತಿಳ್ಕೊಂತೀನಿ ನನ್ನ. ಅಂದ್ರೆ ನೀನೇ ಹಿಡಿದು ಕೊಡ್ತೀನ ಆಯ್ತಳ ಮಂತ್ರ ಅಂತ ಜಲ್ದಿ. ತಾರಾ ಬಲಂತು ಚಂದ್ರ ಬಲಂತು ದೇವ ನನಗೆ ಇಬ್ಬರು ಹೆಂಡತಿಯರು 15 ಹೊಟ್ಟೆಗೆ ಊಟ ಹಾಕುವುದು ನನ್ನ ಕೆಲಸ ದೇವ. ಕೂಡುತ್ತಿರುವ ಈ ಹೊಸ ಜೋಡಿಗೆ ಕಲ್ಯಾಣ ಮಸ್ತು ದೇವ. ವರ್ಷ ಆಯಸ್ಸು ಕೊಡ್ಲಿ ಆ ಮಾರುತೇಶ್ವರ. ಚೆನ್ನಾಗಿಲ್ರಿಪ್ಪ ನಿಮ್ಮನ್ನ. ಹಾ ನಮ್ ಕಾಣಿಕೆ ತಂದಿರುಯಾ ಆಯ್ತ ಅಪ್ಪರ ಅವರ ಹೆಸರು ಹೇಳ್ರಿ ಬಿಡ ಬಿಡ. ಆಚೆ ಕಡೆ ನಿಮ್ ಮೈಕ್ ರೀ. ಮಾವನವರೇ, ಊಟ ಇಲ್ರಿ ಅಲ್ಲಿ ಜಾತ್ರೆಗೆ. ಇಂದಿನಿಂದ ಇವಳು ನನ್ನ ತಂಗಿ ಅಲ್ಲ, ನಿಮ್ಮ ಮಗಳಂತೇರಿ. ಏನೋ ತಪ್ಪು ಮಾಡ್ರೆ ಸಹಿಸಿಕೊಂಡು ಹೋಗಿ. ಮಹೇಶ, ನನ್ನ ತಂಗಿ ಚಿಕ್ಕವಳು, ಅವಳನ್ನು ಕಾಪಾಡಿಕೊಂಡು ಹೋಗೋ ಭಾರ ನಿನ್ನನ್ನು ಕೂಡಿದೆ. ನನ್ನ ತಂಗಿಯೊಂದಿಗೆ ಸಂತೋಷದ ನಗುನಗುತ್ತಾ ನಿಮ್ಮ ಸಂಸಾರ ಬಳಿ ಹಬ್ಬವಂತೆ. ನನ್ನ ತಂಗಿ ಸಂತೋಷ, ನನ್ನ ತಂಗಿ ದೋಷಿಸಬೇಡ್ರಪ್ಪ, ನಿಮ್ಮ ಕಾಲು ಕೇಳ್ತೇನೆ. ಏನೇ ಹುಚ್ಚಪ್ಪ, ನಮ್ಮನ್ನ ಅಷ್ಟೊಂದು ಅಜ್ಞಾನಿಗಳು ಅಂತ ತಿಂದ್ರಿವ್ಯಾ? ಅವಳು ನಿನಗೆ ತಂಗಿ ಆದ್ರೆ ನಮ್ಗೆ ಪ್ರೀತಿಯ ಮಗಳು ಅವಳೆ, ನನ್ನ ಪ್ರೀತಿಯ ತಾಯಿ ಅವಳೆ, ನನ್ನ ಸೊಸೆನೂ ಅವಳೆ. ತಂಗಿ, ಕಣ್ಣೀರು ಹಾಕಬೇಡಮ್ಮ. ಇಂದಿಂದ ಇನ್ನು ನನ್ನ ಸೊತ್ತಲ್ಲಮ್ಮ, ನನ್ನ ಸೊತ್ತಲ್ಲ, ಇವರ ಸೊತ್ತು. ಈ ಮನೆಯಲ್ಲಿ ಅತ್ತೆ ಇಲ್ಲ ಅಂದ್ರೆ ಕತ್ತಲಾದ ಮನೆಯನ್ನು ಬೆಳಕು ಮಾಡುವ ಬೆದಗಾಗಬೇಕಮ್ಮ. ತಂಗಿ, ಗಂಡ ಮಾವನ ದೇವರನ್ನು ತೆಗೆಕೋ. ನಿನಗೆ ಇವರೇ ಆಸರಮ್ಮ. ಹುಟ್ಟಿದ ಮನೆಯನ್ನು ಮಗಳಾಗಿ ಹೊಡೆಯಕ್ಕೆ ಹಾಕಿಕೊಂಡು ಗಂಡನ ಮನೆಯ ಹೊಚ್ಚ ನಿನ್ನ ಬಲಗಾಲನ ದಾಟಿ ಅಕ್ಕರೆ ಅರೆಗೆ ಅಂತ ನಕ್ಕು ನೈದು ನಿನ್ನ ಸಂಸಾರ ಬಳಿ ಸುಖ ಸಂಸಾರ ಆಗಲಮ್ಮ. ನಿನ್ನ ಕಾಲಿಗೆ ಹೋದೇನೆ. ಅಣ್ಣ, ನೀನು ಹೇಳಿದಂತೆ ನಾನು ಯಾವುದೇ ತಪ್ಪನ್ನು ಮಾಡುವುದಿಲ್ಲ. ನಿನ್ನ ಮಾತಿನಂತೆ ನಡೆದುಕೊಳ್ತೀನಿ. ರಮೇಶ್, ಆಮೇಲೆ ಮಾತನಾಡ್ತು ಬನ್ನಿ. ಮೊದಲ ಮಾರುತೇಶ್ವರ ಗುಡಿಗೆ ಹೋಗಿ ದರ್ಶನ ಪಡೆಯೋಣ. ಅಪ್ಪರ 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 ಹೆಸರು ಹೆಂಡ್ರ ಹೆಸರು ಹೇಳ್ರಿ. ಬಂಗಾರ ಪಣಿ ಬೆಳಿ ಚಿನಿ ಆಡಾಕ್ ಹೋದಲ್ ನೋಡಾಕ್ ಬರ್ತಾ ಸುಮಿತ್ರ. ಆಡ್ತಾರ್ರಿ ನೀ ಹೇಳ್ರಿ. ಉಪ್ಪಿಟ್ಟು ಉದುರು ಬಾಳ, ಉಳ್ಳಾಗಡಿಗೆ ಪದರ ಬಾಳ. ಉಪ್ಪಿಟ್ಟು ಉದುರು ಬಾಳ, ಉಳ್ಳಾಗಡಿಗೆ ಪದರ ಬಾಳ. ಬಾಳ್ರಿ
ನಮ್ಮ ರಾಯರಿಗೆ ನನ್ನ ಮೇಲೆ ಎದ್ರ ಬಾಳು ಮಹೇಶ್ ಅಂತ. ಪಾಪ ಅವ್ ತಳಾಕ್ ನೋಡಕತ್ತಾರ ಮ್ಯಾಲ್ಕ ನೋಡಂಗಿಲ್ಲ ನೆದ್ರಿ ಎಲ್ಲಿ ಇಡ್ಬೇಕವ. ಇರ್ಲಿ ಚಲೋ ಐತ್ರಿ. ಅವರ ಒಂದು ಹಾಡ ಹಾಡೋಣ್ರಿ. ಹಾಡೋಣ. ಚಿಂಗ್ ನಾ ಹಸಿ ಮೈಯಾಗದ ನೀವು ಹಸಿಮೆಯಾಗಿದ್ರ ನೀವು ಸುಮ್ ಕುಂದ್ರಂಗಿಲ್ರಿ ಮತ್ತೆ ಮಾಡಬೇಕ. ಹಾ ಶುಭಾಶಯ ಶುಭಾಶಯ ಮಧುಮಧುಮಧು ಶುಭಾಶಯ ಸಹನಿಯನ ನವಜೋಡಿಗೆ ಶುಭಾಶಯ. ನಮ್ಮ ಮನೆಗೆ ಯಾಕೆ ಕಂಡು ಬಿದ್ದೀನಿ? ಅಯ್ಯ ಪಾಪ ಯಾರು ಜೋಡಿ ಇಲ್ಲ ಏನ್ರಿ ಪಾಪ ಅದಕ್ಕ? ಅಲ್ಲೇ ನಿಮ್ಮ ಹುಡುಗ ಪಾಪ ನೋಡು. ಇಲ್ಲ ಮತ್ತ ಜೋಡಿ ಇಲ್ಲ ಅಂತ ಸಮಾಧಾನ ಮಾಡಿ ಹೇಳ್ರಿ ಅವರ. ನಾ ಜೋಡ್ ಮಾಡ್ತೀನಿ, ನೀ ಜೋಡ್ ಮಾಡ್ಕೊ. ಅಲ್ಲಿ ನೋಡಿ ನಿನ್ ಸಂಬಂಧ ಚಸ್ಮಾ ಹಾಕೊಂಡ್ ಬಂದೈತಿ ಪಾಪ ಅದು. ಏನವ ನೀನು? ಅಲ್ಲ ನಿಮ್ಮ ಅಣ್ಣ ಸ್ವಲ್ಪ ಕೆಂಪಗದಾನ್ರಿ ಅದಕ್ರಿ.
get low when the whistle go.